ನೀವು ಕೊಟ್ಟಂತ ದಾನ ಧರ್ಮದಿಂದ ಈ ಮಠ ಇಷ್ಟೊಂದು ಉತ್ತರೋತ್ತರವಾಗಿ ಎತ್ತರ ಮಟ್ಟಕ್ಕೆ ಬೆಳೀತದೆ ಅಂದ್ರೆ ಜೀರ್ಣೋದ್ಧಾರ ಮಾಡತಕ್ಕಂಥ ಗುರುಗಳು ಸಿಕ್ಕಿದ್ದು ಪೂರ್ವ ಜನ್ಮದ ಸುಕೃತ ಎನ್ನುವಂತ ಮಾತು ಅಭಿಮಾನದಿಂದ ಹೆಮ್ಮೆಯಿಂದ ಹೇಳಬೇಕಾಗ್ತದೆ ಈ ಸಮಾಜದೊಳಗ. ಬಸವಲಿಂಗರ ಪ್ರತಿರೂಪ ಸಿದ್ಧಲಿಂಗರ ಈ ರೂಪ ಗುರು ಮಾರ್ಗದಿ ಸಾಗುವಂತ ಶಿಷ್ಟಾಚಾರ ಸ್ವರೂಪ ನಡೆದಾಡೋ ದೇವರು ಅಭಿನವ ಸಿದ್ಧಲಿಂಗರು ಕವಿತಾಳ ಪಟ್ಟಣಕ್ಕೆ ಶಿವನಾಗಿ ಬಂದರು. ಸುಮಾರು ಒಂದು 8 ವರ್ಷದಿಂದ ಕಲ್ಮಠದೊಳಗೆ ಈ ಕಾಳಿಕಾದೇವಿ ಗುಡಿ ಒಳಗೆ ಪುರಾಣ ಕರೆಸಿದ್ರು ನಮಗೆ. ಅವಾಗ ಇಳ್ಕೊಳಕ್ ಇಲ್ಲೇ ಕೊಟ್ಟಿದ್ರು. ಅವಾಗ ಇದು ಗುಡಿ ಹೆಂಗಿತ್ತಂದ್ರೆ ಒಂದು ಟಂಕ ಮಠ ಒಂದು ತೆಗ್ಗಿತ್ತಿಲ್ಲಿ. ಯಾಕಂದ್ರೆ ನಮ್ಗೆ ಇಳ್ಕೊಳಕ್ ಇಲ್ಲೇ ಕೊಟ್ಟರು. ಇಲ್ಲಿ ಯಾರೂ ಬರ್ತಿಲ್ಲ. ನಮ್ಮ ಅವ್ವ ಹೋಗಕ್ಕೆ ಪೂಜೆ ಮಾಡಕ್ಕೆ ದಿನ ಬಂದು. ಹಾಗಾಗಿ ಇವತ್ತಿನ ದಿವಸ ಮಠ ಹೆಂಗಾಗ್ಯದ ಅಂದ್ರೆ ಕೈಲಾಸ ನೋಡ್ದಂಗೆ ಆಗಲ್ಲ. ಅದಕ್ಕೆ ಮೂಲ ಕಾರಣ ಯಾರಂದ್ರೆ ಪರಮ ಪೂಜೆ ಅಭಿನವ ಸಿದ್ಧಲಿಂಗೇಶ್ವರ. ಹಾಗಾಗಿ ಅವ್ರ ಬಗ್ಗೆ ಒಂದು ಗೀತೆ ಬರೆದನ್ನು ಕೇಳಿ. ನಡೆದಾಡೋ ದೇವರು ಅಭಿನವ ಸಿದ್ಧಲಿಂಗರು ನಡೆದಾಡೋ ದೇವರು ಅಭಿನವ ಸಿದ್ಧಲಿಂಗರು ಕವಿತಾಳ ಪಟ್ಟಣಕ್ಕೆ ಶಿವನಾಗಿ ಬಂದರು. ಕವಿತಾಳ ಪಟ್ಟಣಕ್ಕೆ ಶಿವನಾಗಿ ಬಂದರು. ನಡೆದಾಡು ದೇವರು ಅಭಿನವ ಸಿದ್ಧಲಿಂಗರು ಅಭಿನವ ಸಿದ್ಧಲಿಂಗರು. ಬಸವಲಿಂಗರ ಪ್ರತಿರೂಪ ಸಿದ್ಧಲಿಂಗರ ಈ ರೂಪ ಬಸವಲಿಂಗರ ಪ್ರತಿರೂಪ ಸಿದ್ಧಲಿಂಗರ ಈ ರೂಪ ಗುರು ಮಾರ್ಗದಿ ಸಾಗುವಂತ ಗುರು ಮಾರ್ಗದಿ ಸಾಗುವಂತ ಶಿಷ್ಟಾಚಾರದ ಸ್ವರೂಪ ನಡೆದಾಡೋ ದೇವರು ಅಭಿನವ ಸಿದ್ಧಲಿಂಗರು ಕವಿತಾಳ ಪಟ್ಟಣಕ್ಕೆ ಶಿವನಾಗಿ ಬಂದರು. ಪ್ರತಿದಿನವೂ ಪಾದಯಾತ್ರೆ ಗೋಣಿಗೂ ಶುಭಯಾತ್ರೆ ಪ್ರತಿದಿನವೂ ಪಾದಯಾತ್ರೆ ಗೋಣಿಗೂ ಶುಭಯಾತ್ರೆ ಭಕ್ತರ ಮನೆಯ ಪಾದ ಪೂಜೆ ಭಕ್ತರ ಮನೆಯ ಪಾದ ಪೂಜೆ ಜನರ ಏಳಿಗೆ ಬಯಸುವ ಯಾತ್ರೆ ನಡೆದಾಡೋ ದೇವರು ಅಭಿನವ ಸಿದ್ಧಲಿಂಗರು ಕವಿತಾಳ ಪಟ್ಟಣಕ್ಕೆ ಶಿವನಾಗಿ ಬಂದರು. ಮಾತಿನಲ್ಲಿ ಮಿತವಾಗಿ ನಡೆನುಡಿಯಲಿ ಶುದ್ಧವಾಗಿ ಮಾತಿನಲ್ಲಿ ಮಿತವಾಗಿ ನಡೆನುಡಿಯಲಿ ಶುದ್ಧವಾಗಿ ಭಕ್ತರನ್ನೇ ಬಂಧುವಾಗಿ ಕಾಣುವ ಈ ಶಿವಯೋಗಿ ನಡೆದಾಡೋ ದೇವರು ಅಭಿನವ ಸಿದ್ಧಲಿಂಗರು ಕವಿತಾಳ ಪಟ್ಟ
ಪಟ್ಟಣಕ್ಕೆ ಶಿವನಾಗಿ ಬಂದರು. ಪಾಳು ಬಿದ್ದ ಮಠವೀಗ ಕಂಗೊಳಿಸುವ ತೆರನಾಗಿ, ಪಾಳು ಬಿದ್ದ ಮಠವೀಗ ಕಂಗೊಳಿಸುವ ತೆರನಾಗಿ, ಕಾಣುತ್ತಿಹುದು ಕೈಲಾಸದ ಹಾಗೆ, ಕಾಣುತ್ತಿಹುದು ಕೈಲಾಸದ ಹಾಗೆ, ಕಲ್ಮಠವು ಕವಿತಾಳದಲ್ಲಿ ನಡೆದಾಡು ದೇವರು ಅಭಿನವ ಸಿದ್ಧಲಿಂಗರು. ಕವಿತಾಳ ಪಟ್ಟಣಕ್ಕೆ ಶಿವನಾಗಿ ಬಂದರು. ಸರ್ವರಲ್ಲಿ ಸಮಭಾವ ತೋರುತ್ತಿರುವ ಈ ಯೋಗಿ, ಸರ್ವರಲ್ಲಿ ಸಮಭಾವ ತೋರುತ್ತಿರುವ ಈ ಯೋಗಿ, ನಗೆ ಮುಖದ ಮಂದಾರ, ನಗೆ ಮುಖದ ಮಂದಾರ, ಅಭಿನವ ಸಿದ್ಧಲಿಂಗರು ಚಂದಿರ. ಕಲ್ಮಠದ ದೇವರು ಅಭಿನವ ಸಿದ್ಧಲಿಂಗರು, ನಡೆದಾಡು ದೇವರು ಅಭಿನವ ಸಿದ್ಧಲಿಂಗರು. ಕವಿತಾಳ ಪಟ್ಟಣಕ್ಕೆ ಶಿವನಾಗಿ ಬಂದರು. ನಡೆದಾಡು ದೇವರು ಅಭಿನವ ಸಿದ್ಧಲಿಂಗರು. ಕವಿತಾಳ ಪಟ್ಟಣಕ್ಕೆ ಶಿವನಾಗಿ ಬಂದರು. ಶಿವನಾಗಿ ಬಂದರು. ಶಿವನಾಗಿ ಬಂದರು. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವರ ಮಹಾದೇವ. ಸದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ.